ಅಂದು ನೀನು ದುರ್ಯೋಧನನ ವಂಶವನ್ನು ನಿರ್ಮೂಲನೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದೆಯಲ್ಲ. ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಸತ್ತು ಈ ಶೋವಲ ರಾಜ ಶಕುನಿ ಆಶ್ವಾಸನೆಯನ್ನೇ ಅಲ್ಲಗೈಯುತ್ತಿರುವ ಹದಮ ಮರುಳುಗಳೇ ಸತ್ತು. ಏನಿ ಕುಹ ಕಂಟಕದ ಕರ್ಕಶ ಕೇಕೆ ಏನಿ ಪ್ರಯಾಜ್ಞೆ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಕ್ಷೀಣ ಕದೆಯ ಪ್ರವೀಣ ಮಾತರಿಯದ ಮಹಾ ನಿಪುಣ ಈ ಶೋಭಲ ರಾಜ ಶಕುನಿ ಹೊಡನೆ ಈ ಶೋಭಲ ರಾಜ ಶಕುನಿ ಹೊಡನೆ ನಿಮ್ಮೆಲ್ಲರ ಸರಸ ಸಲ್ಲಾಪ. ದುರ್ಯೋಧನ, ದುರ್ನಿಚ, ಏ ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋಧರಕರಾದ ನನ್ನ 99 ಮಂದಿ ಸಹೋದರರನ್ನು ನನ್ನ ಜನ್ಮದಾತನನ್ನು ಹೇ ಜನ್ಮದಾತ, ನಿನ್ನಯ ಕತ್ತಲೆ ಕಾರಾಗ್ರದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ತ ವಿಚಿತ್ರವಾದ ಹಿಂಸೆ ಸ್ಮರಿಸಿಕೊಂಡರೆ ಅಪ್ಪ ನನ್ನ ಗುಂಡಿಗೆಯೂ ನಡುಗುತ್ತಿರುವುದು, ಈ ನನ್ನ ಕೈಕಾಲಗಳು ಕಂಪಿಸುತ್ತಿರುವು. ಏ ದುರ್ಯೋಧನ, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ನನ್ನ ಹತಭಾಗ್ಯ ಸಹೋದರರಿಗೆ, ಈ ನನ್ನ ಹತಭಾಗ್ಯ ಸಹೋದರರಿಗೆ ಒಂದು ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಹೊರಳೆ ನೀರನ್ನು ನೀಡುತ್ತಿದ್ದೆ. ನನ್ನ ಹತಭಾಗ್ಯ ಸಹೋದರರು ಅದೆಲ್ಲ ಎದೆಂದೊಪ್ಪಿಸಿ ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಅದರಾದರೂ ಶಿವನ ಅದರಾದರು ಆ ದಾರುಣ್ಯ ದೃಶ್ಯವು ನನ್ನ ಸುಡಿಪಟ್ಟದಲ್ಲಿ ಅಚ್ಚಳದೆ ಉಳಿದು ನಿರಂತರ ಬಡಬಾಗ್ನೆ ಜ್ವಾಲೆಯಾಗಿ ನಂದು ಬೆಂದು ಜರ್ಜರಿತವಾಗಿದ್ದೇನೆ. ಈ ಜರ್ಜರಿದ ಈ ದೇಹವನ್ನು ಅಣುವಣಾಗಿ ತುಣಿಸಿ ನೋಡಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ವಾತ್ಸಲ್ಯ ಹೊರತಾಗಿ ನನ್ನಲ್ಲಿ ಯಾವ ಆಸೆ ಆಕಾಂಕ್ಷೆಗಳಿಲ್ಲ. ದುಷ್ಟ ದುರ್ವಿಧಿಯ ದುರಹಂಕಾರದಿಂದ ಮೆರೆತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರು ಒಳಗೊಂಡು ಏಕದಂ ಸ್ಥಾಪಿಸಿ शोभल शकुनि महाराज के ಸರಿಯಾದನ. ನಾನು ಸಹ ನಿನ್ನಂತೆಯೇ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ ಸುಯೋಧನ, ಆದರೂ ಚಿಂತೆ ಇಲ್ಲ.
ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರರನ್ನು ಸಿಗೋದನ, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನುಡಿಗಳಂತೆ ಹಡಿ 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 ಹಿಡಿದು ನಿನ್ನ ಅಡ್ಡದಾರಿಗಳಿದು ನಿನ್ನ ಅಷ್ಟೇ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು, ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಹೇಳಬೇಡಿ ಹೇಳಬೇಡಿರಿ ಅಣ್ಣ, ಹೇಳಬೇಡಿರಿ ಅಣ್ಣ, ಹೇಳಬೇಡಿರಿ ಅಣ್ಣ, ಹೇಳಬೇಡಿರಿ ಹೇಳಬೇಡಿ ಅಣ್ಣ, ಅಣ್ಣ, ಅಣ್ಣ. ಹೇಳಬೇಡಿರಿ ಹೇಳಬೇಡಿರಿ ಹೇಳಬೇಡಿ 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 ಹೇಳಬೇಡಿರಿ ಹೇಳಬೇಡಿರಿ ಅನಾಥ ಭಾಗ್ಯ ಸಹೋದರರೇ, ಹೇಳಬೇಡಿರಿ. ಹೇಳಬೇಡಿರೋ ಎನ್ನ ಅತ ಭಾಗ್ಯ ಸಹೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಹೇಳಬೇಡಿ ಹೇಳಬೇಡಿರಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಮಯವ ಸಾಧಿಸಿ ಅತೃಸಿಯೋದನ. ಸೋದರರೇ, ಹೇಳಬೇಡಿ ಸಮಯವ ಸಾಧಿಸಿ ಸತೃಸಿಯೋದನ ಸಹ ಸಹೋದರರನ್ನು ಹತಪಡಿಸುವೆನ. ಸಹ ಸಹೋದರರನ್ನು ಹತಪಡಿಸುವೆನ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ದಗದಗಿಸುವುದನ್ನ ವೇಶ್ವಾಗ್ರಿಯ ಜ್ವಾಲೆ, ದಗದಗಿಸುವುದನ್ನ ವೇಶ್ವಾಗ್ರಿಯ ಜ್ವಾಲೆ, ಗುರುಕುಲದ ರಸನ ಮರಣ ಸಂತೋಲೆ. ಗುರುಕುಲದ ರಸನ ಮರಣ ಸಂತೋಲೆ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಕೆರಳಿಸಿ ಪಾಂಡವ ಕೌರವ ಯೋಧರ ಯೋಧನ. ಕೆರಳಿಸಿ ಪಾಂಡವ ಕೌರವ ಯೋಧರ ರಣಕಲೆ ವರವನು ರಣದಲ್ಲಿ ಚೆಲ್ಲಿಸುವೆ.
ರಣಕಲೆ ವರವನು ರಣದಲ್ಲಿ ಚೆಲ್ಲಿಸುವೆ ಅಳ್ಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ ಸೋದರರೇ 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 ಹಳಬೇಡಿ ಹಳಬೇಡಿರಿ ಹಳಬೇಡಿರಿ ಅನಾಥ ಭಾಗ್ಯ ಸಹೋದರರೇ ಹಳಬೇಡಿರಿ. ದುರ್ಯೋಧನ ಇನ್ನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿರಾಂಜನ ಮಾಡಿಸುವೆನು. ನರಕದ ಭಯಂಕರ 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 ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ನಿನಗಾಗುವ ಹಿಂಸೆಯು ಅತಿ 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 ಭಯಂಕರ ಎನಿಸುವುದು. ತಾಯಿಯ ಕಣ್ಣೀರಿನ ತೊಯ್ದು ಗುರಿಯಿರ ರಕ್ತದಿಂದ ಕಳಿಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ಕಣ್ಣೀರಿಸನ್ನು ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು. ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಮಾವ. ನಿನಗಲ್ಲವಯ್ಯ, ನಿನ್ನ ಪರಮ ವೈರಿಗಳ ಪಾಂಡವರು ನಿನ್ನ ಆಗಮನವಾಗಿತ್ತು. ಹಾಗಾದರೆ ನಾನು ಮಾಡಿದ ಕಾರ್ಯವು ಯುಕ್ತವೇಶ ಕುರಿ. ಚಿಂತೆ ಏಕೆ ಗುರುರಾಜ? ಜಯದತ್ತ ಕುಲವರ್ಮಾದಿಗಳು ಸೈನ್ಯ ಸಮತರನ್ನು ಒಂಟರೆಂದು ದೂತನು ಈ ದಿನ ಸಮಾಚಾರ ತಂದಿರೋನಲ್ಲವೇ? ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ದುರ್ಯೋಧನನು ಅಸಹಾಯ ವೀರನು 12 ತೋಳ್ಬಳೆಗಳಿಂದ ಆ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆನು. ಜ್ಞಾತಿ ಹಿಂಸೆ ಸೊಯೂತು ಕಲಾ ಇದು ಉಚಿತ ವೇಷ ಕುರಿ. ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಅವನ ಮಾತು ಬರಗದಲ್ಲಿ ಬಿಡೋದ್ರಿ ಅದನ್ನ ಹೋಗಿ ನೋಡಿ ಬಂದೆ ನಾನು ನೋಡಿ ಬಂದೆ ಗಲ್ಲ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ಗಲ್ಲ ಗೈದ ಕಾರ್ಯ ಎಲ್ಲವನ್ನು ನೋಡಿ ಗಲ್ಲ ಗೈದ ಕಾರ್ಯ ಎಲ್ಲವನ್ನು ನೋಡಿ ತಲನಿ ಪುದನ್ನ ನಾನು ನೋಡಿ ಬಂದೆ. ಬಿದುಲ ನಮನ ಅಲಮಾನ ತಿಳಿಯ ಸಹೋದರ ಬಿದುಲ ನಮನ ಅಲಮಾನ ತಿಳಿಯ ಮುರಳಿ ಬರ್ಪನಂತೆ ನಾನು ನೋಡಿ ಬಂದೆ. ಕೊಲ್ಲ ಗೈದ ಕಾರ್ಯ ಕಾರ್ಯವ ಅಯ್ಯೋ ಕೃಷ್ಣನು ಹಸ್ತಿನಾವರಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ಕೃಷ್ಣನು ಹಸ್ತಿನಾವತಿಗೆ ಬಂದಿರುವ ಇದರ ಉದ್ದೇಶವು ಏನೋ ಇರುವುದು. ಹೋಗು ಸಹೋದರ, ಅತಿಥಿ ಸತ್ಕಾರದಲ್ಲಿ ಸಿದ್ಧನಾಗಿರು. ಹಾಗಾದ ಆ ತರ್ಪಿತನಾದ ಕೃಷ್ಣನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವಂತೆ ಕಾಣುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ಬಿಟ್ಟು ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಂತ ಅವಹೇಳನ! ಅವ ಹೇಳನವಲ್ಲ ಪ್ರಿಯ ಸಹೋದರ, ಅವ ಹೇಳನವಲ್ಲ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಹೋಗು. ಅತಿ ಸತ್ಕಾರದಲ್ಲಿ ಸಿದ್ಧನಾಗಿ. ಸತ್ಕಾರವಂತೆ ಸತ್ಕಾರ. ದುರಾತ್ಮನಾದ ದ್ರೋಹಿಗಳ ಮದ ಮುರಿಯುವ ನಿಕ್ಷಣ, ಹೊಲ ಮುರಿಯುವ ನಿಕ್ಷಣ.
ನಿರೀಕ್ಷಣ ಕೋಪ ಬೇಡ ಸಹೋದರ, ಕೋಪ ಬೇಡ. ಪುಂಡರನ್ನು ಭೇದಿಸಿ ಜಯಿಸಿ ಬರುವನ, ಪುಂಡರನ್ನು ಭೇದಿಸಿ ಜಯಿಸಿ ಬರುವನ, ಮುರಳಿ ಮೇಳವಾದ ಮರನ್ನು ಪುನಃ ಕಡಿದು ಬರುವನ, ಮುರಳಿ ಮೇಳವಾದ ಮರನ್ನು ಶಿರಾ ಕಡಿದು ಬರುವನ. ದುರಾತ್ಮರಾದ ದ್ರೋಹಿಗಳು ಪದವು ಮುರಿಯುವ ನಿರೀಕ್ಷಣ, ಪದವು ಮುರಿಯುವ ನಿರೀಕ್ಷಣ, ಪದವು ಮುರಿಯುವ ನಿರೀಕ್ಷಣ. ಸತ್ಕಾರವಂತೆ ಸತ್ಕಾರ ನೆನಪಲು. ಸಹೋದರ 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 ಅಭಿಮಾನಶಾಲಿಯಾದ ಭಾವ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಆತವ. ಕೃಷ್ಣನು ಶಾಂತಿಗಾಗಿ ಬಂದವನ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಚರಿಸಿದರೆ ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ ಭಕ್ತಿ ವೈರ್ಯಾದಿ ನೆಪಗಳಿಂದ ಈ ವಂಚಿತನಾಗಿ ಹೇಗೆ ಸಹಿಸಿಕೊಳ್ಳುವೆ ಸುಯೋಧನ, ಹೇಗೆ ಸಹಿಸಿಕೊಳ್ಳುವೆ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಶತ್ರುನನ್ನೇ ನಿರ್ಮೂಲ ಮಾಡಲೆಂದೇ ಅವತರಿಸಿದನು. ಹೌದು ಹೌದು. ಯಾರು ಅವನ ವೈಜಾಕ್ಷ ಪರಶನಿಗೆ ಭಗವಂತನೆಂದು ಪೂಜಿಸುವರೋ ಅವರನ್ನೇ ನಾಶ ಮಾಡುವನು. ಕಂಸ, ಜರಸಂದ್ರ, ಶಿಶುಪಾಲಾದಿಗಳು ನಿನಗೆಂತ ಮಿತ್ರರಾಗಿದ್ರಯ್ಯ. ಹೌದು ಹೌದು ಹೌದು. ಕಾರಣವಿಲ್ಲದೆ ಅವರನ್ನೇ ಸಂಭರಿಸಿದನು. ಕಂಸನನ್ನು ವಧಿಸಿ ಅರುಳು ಮರಳಾದ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನ ಮತ್ತನಾಗಿ ಮಾಡಿ ರಾಜಲಕ್ಷ್ಮಿನ ತಾನೇ ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಡೆ ಕೌರವೇಶ್ವರ, ಇಂಥವನಿಗೆ ಮನ್ನಡೆಯೇ. ಹಾಗಾದರೆ ನನ್ನನ್ನು ದ್ವಾರಿ ಕಳಿಸಿದ್ದೇಕೆ? ಆ ನಂದ ಗೋಪಾಲನ ಮನೆಯ ಬಾಯಿನಲ್ಲಿ ಈ ದುರ್ಯೋಧನು ಸಹಾಯವನ್ನು ಬೇಡುವುದು ಉಚಿತವಾದ ಕಾರ್ಯವಾಗುತ್ತಿತ್ತೇ ಮಾವ. ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಮಾವ ಅದರೊಡನೆ ಸರಸವಾಡಬಹುದಲ್ಲವೇ ಸುಯೋಧನ? ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯಮತ್ಯವು ನಿನಗೆ ಹೆಚ್ಚು ಅವಶ್ಯಕತೆಯಾಗಿತ್ತು. ಕೃಷ್ಣನು ನಿನ್ನ ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಕೃಷ್ಣ ವಹಿಸಿದ್ದೆ ಆದರೆ ಕೃಷ್ಣ ನೀನು ನನಗೆ ಬೇಡ ಎಂದು ಸಂಕೋಚವಾಗಿ ಹೇಳಬೇಕಿತ್ತು. ಆದರೆ ಆ ಅರ್ಜುನನು ಆ ಸಂಕಟದಿಂದ ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳಿದಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ, ಹಿಂಸಿಸಬೇಕಾಗುವುದಲ್ಲ. ಪಾಂಡವರು ಪಾಂಡವರು ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದೆಯಾ? ಅದೇ ಕಯ್ಯ ಆಜ್ಞಾಧಾರಕರು. ಸಂಧಾನಕ್ಕೆ ಸಂಬಂಧಿಸಿ ಪಾಂಡವರಿಗೆ ಆಶೀರ್ವಾದ ಕೊಟ್ಟಿದ್ದೆ ಆದರೆ ವಿನಾಶಕ್ಕೆ ನೀನೇ ಕಾರಣ. ಪಗಡೆ ಆಟದಲ್ಲಿ ಸೋತಾಗಲೇ ರಾಜದಕ್ಕೂ ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದರೇನು? ಅನಿಭಕ್ತಲಾದ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಆಚರಣೆ ಇಡುವುದು ಉಚಿತವೇ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಾರೆ. ಕ್ಷಣಸಿ ಜಯಲಕ್ಷ್ಮಿನ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಹೃದಯ ಋತಿ ಏಕೆ? ದೇಹಿ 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 ಎಂದು ಸರಿ ಹಾಗೆ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆ ಇಷ್ಟು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿ ಕೃಷ್ಣ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಯತ್ನ ಆಗಲೇಬೇಕು ಮಾವ, ಆಗಲೇಬೇಕು. ಆಗಲಿ. ಈ ವಿಚಾರದಲ್ಲಿ ನಂದೊಂದು ಸಲಹೆ ಇರುವುದು. ಅದೇನು ಮಾವ ನಿನ್ನ ಸಲಹೆ? ಅದನ್ನು ಯಥಾಸಮಯ ಜ್ಞಾಪಿಸಿಕೊಂಡು ತಿಳಿಸುವೆನು. ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಮತ್ಯಾವ ಕೆಲಸವನ್ನು ಮಾಡುವುದಿಲ್ಲ. ಬಾ ಬಾ ಮಾವ, ಹೋಗೋಣ. ನಡೆ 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 ಕುರುಕುಲದ ರಣಕಲಿ ನಡೆ. ನೀನಾಗುವೆ ರಣರಂಗದಲ್ಲಿ ಬಲೆ. ಬೋರ್ಗೆರೆ ಬಿರುಗಾಳಿಗೆ ಸೇಡಿನ ಕಾರು ಮುಡಪ್ಪಿಸಿ ವೇಷವಾಗಿ ಮಿಂಚಿನಂತೆ ಪ್ರಜ್ವಲಿಸಲೇ. ಆರ್ಪಡೆ ಗುಡಿಸಲುಗಳೇ, ಈ ದರೆಯನ್ನು ಬಿಗುವಂತೆ ಮಾಡಿ ಈ ನಿನ್ನ ಕುರು ಸಾಮ್ರಾಜ್ಯವು
ಆ? ಆ? ಈ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಿಮಲ್ಲಿ ಸಿಕ್ಕಿ ಕೊಚ್ಚಿ ಹೋಗಲೇ ಅಧಿಕಾರ ಬೇಕನ ಕುರುಡನ ಮಗನೇ, ಅಧಿಕಾರ ಇನ್ನೆಲ್ಲಿ ನಿನಗೆ ಅಧಿಕಾರ? ಅಧಿಕಾರ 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 ನನ್ನದೆಂದು ಒಪ್ಪಿ ಮೆರೆದೆಯ. ಈ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಓರ್ಕ ನಾನು ನೋಡುವೆ, ಅದಮ್ಮ ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ ಗೌರವ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದು ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದು ನನ್ನ ಮನದಲ್ಲಿ, ದೊರೆಯೋಳು ಓದ ಇದೆ ನನ್ನ ಮನದಲ್ಲಿ, ದೊರೆಯೋಳು ಓದ ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ, ಅದು ನಿನ್ನದು ತೆಪ್ಪೋ ಇಲ್ಲ ನನ್ನದು ತೆಪ್ಪೋ, ಅದು ನಿನ್ನದು ತೆಪ್ಪೋ ಇಲ್ಲ ನನ್ನದು ತೆಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತೆಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತೆಪ್ಪ. ಅಧಿಕಾರ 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 ನನ್ನದೆಂದು ಒಪ್ಪಿ ಮೆರೆವೆಯ. ಈ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಮೂರ್ಖ ನಾನು ನೋಡುವೆ, ಅದಮ್ಮ ನಾನು ನೋಡುವೆ, ನೀಚ ನಾನು ನೋಡುವೆ. ದರ್ವ ಹಿಡಿದು ನಿಂತ ವೀರ ಪಾರ್ಥನ ಗೌರವ, ದೂರ ದರ್ವ ಹಿಡಿದು ನಿಂತ ವೀರ ಪಾರ್ಥನು, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು. ಕರ್ಣ ಅಯ್ಯೋ ಪಾಪ, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಂತಿಹನು ಭೀಮಸೈನ್ಯನು. ಗೌರವ, ಸಿಡಿದೆದ್ದು ನಿಂತಿಹನು ಭೀಮಸೈನ್ಯನು, ತನ ಗದೆಯಿಂದ ರೊಂಡ ಮೊಂಡ ತುಂಡ ಗೈವನು, ತನ ಗದೆಯಿಂದ ರೊಂಡ ಮೊಂಡ ತುಂಡ ಗೈವನು, ಅದು ನಿನ್ನದು ತೆಪ್ಪೋ ಇಲ್ಲ ನನ್ನದು ತೆಪ್ಪೋ, ಅದು ನಿನ್ನದು ತೆಪ್ಪೋ ಇಲ್ಲ ನನ್ನದು ತೆಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತೆಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತೆಪ್ಪ. ಅಧಿಕಾರ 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 ನನ್ನದೆಂದು ಒಪ್ಪಿ ಮೆರೆವೆಯ. ಈ ಮನೆಗೆ ಬಲಿಯ ಕೊಟ್ಟು ನಾನು ನೋಡುವೆ, ಮೂರ್ಖ ನಾನು ನೋಡುವೆ, ಅದಮ್ಮ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ ಅಧಿಕಾರ ಬೇಗನೋ ಕುರುಡನ ಮಗನೇ. ಥೂ ದುರ್ಯೋಧನ, ಈ ಶಕುನಿ ಎಂಬ ಅಕ್ಷರದ ಅರ್ಥ ಗೊತ್ತೇನೋ ಮೂಢ. ಶಾ ಎಂದರೆ ಶಕ್ತಿ ಪ್ರಧಾನ, ಕು ಎಂದರೆ ಕುರುಕುಲವೆಲ್ಲ, ನೀ ಎಂದರೆ ನಿರ್ನಾಮ. ಈ ಶಕುನಿಯಿಂದಲೇ ನಿನ್ನ ಕುರುಕುಲವೆಲ್ಲವೂ ನಿರ್ನಾಮ. ದುರ್ಯೋಧನ, ನಿನ್ನ ಧರ್ಮಪತ್ನಿಯಾದ ಭಾನುಮತಿಯು ಮಂಡಕೆರೆ ಎಂದು ಮುಂದೆ ಆಗಬಳು. ಅಂದಿಗೆ ಈ ಶಕುನಿಗೆ ಶಾಂತಿ ವಿಶ್ರಾಂತಿ ಆನಂದ ಪರಮಾನಂದ ಪರಮಾನಂದ ಆನಂದ
ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರು ಪಾಂಡವರ ಸಂಧಾಮ ಕುರುಕುಲ ವಂಶವೇ ನಿರ್ನಾಮ. ಕುರು ಪಾಂಡವರ ಸಂಧಾಮ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪವ ಹೆದೆ ಮೇಟಿ ಸೊರಸವನಾಡಲು ಬಯಸುವೆಯ. ಸೇಡಿನ ಸರ್ಪವ ಹೆದೆ ಮೇಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ. ಆನಂದವನ ಒಂದುವೆನ ಆನಂದವನ ಒಂದುವೆನ. ಆನಂದ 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 ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಗುರಿಗಳ ಕಬ್ಬಿಸುವೆ ಕಬ್ಬಿಸಿ ರಣದಲ್ಲಿ ಬಲಿ ಕೊಡುವೆ. ಕೌರವ ಗುರಿಗಳ ಕಬ್ಬಿಸುವೆ ಕಬ್ಬಿಸಿ ರಣದಲ್ಲಿ ಬಲಿ ಕೊಡುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ. ಆನಂದವನ ಒಂದುವೆನ ಆನಂದವನ ಒಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಸೇಡಿನ ಸರ್ಪವ ಹೆದೆ ಮೇಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪವ ಹೆದೆ ಮೇಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ. ಆನಂದವನ ಒಂದುವೆನ ಆನಂದವನ ಒಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ
ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನ ಮಂಗಳ ಕಾರ್ಯವು ಅನವರತವೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದೋ, ಯಾವಾತನು ಸಮಸ್ತಕ್ಕೂ ಕರ್ತನೋ, ಸಾರಜೀವಿಯೋ, ಸರ್ವಜ್ಞನೂ ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವರೆ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವೆನು. ಕೃಷ್ಣಾರ್ಪಣಮಸ್ತು. ಕೃಷ್ಣ ಮಧುಸೂದನ ಮುರಳಿ ಮೋಹನ ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮೊರಾರೆ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ರಾರೆ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ, ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಬಾಲ. ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿಂದಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ. ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಕೃಷ್ಣ ಕೃಷ್ಣ ಪರಮಾತ್ಮ. ಕುಶಲವೇ ಭಕ್ತ ಶಿರೋಮಣಿ? ಪರಮಾತ್ಮ. ವಿದುರ,
ಪರಮಾತ್ಮ, ವಿದುರ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತಯಾ ತಂದೆ. ತಮ್ಮ ಪಾದ ಧೂಳಿನಿಂದ ನನ್ನ ಈ ಕುಟೀರವು ಪವಿತ್ರವಾಯಿತು. ವಿದುರ ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂಪೋಲ್ವಾ. ಹೌದು ವಿದುರ. ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ. ಹೌದಪ್ಪ. ಶಾಸ್ತ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದಯರ ರಸ. ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ. ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ಕೃಷ್ಣ. ಪರಮಾತ್ಮ, ವಿದುರ ಬೆಳಗಿದೆಯ ಮನ ಮಂದಿರದೆ. ವಿದುರ ಬೆಳಗಿದೆಯ ಮನ ಮಂದಿರದೆ. ಹೌದಪ್ಪ. ಹರಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ, ವಿದುರ ಹರಿಸಿದೆಯ ಅಂಧಕಾರ ಮನದೆ. ಬೆಳಗಿದೆಯ ಮನ ಮಂದಿರದೆ. ವಿದುರ ಪರಮಾತ್ಮ, ವಿದುರ ಬಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಬಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಕಡುಶಿಲೆಯಾದ ಈ ಜಡನ ಕಡೆದು ಅರಿಯೇ. ವಿದುರ ಪರಮಾತ್ಮ, ಕಡುಶಿಲೆಯಾದ ಈ ಜಡನ ಕಡೆದು ಅರಿಯೇ. ಭವ್ಯ ಮೂರುತಿಯ ಹೌದು. ಮಾಡಿದೆಯ. ವಿದುರ ಭವ್ಯ ಮೂರುತಿಯ ಮಾಡಿದೆಯ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ. ಆಹಾ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲು ಧರಿಸಿದೆಯ. ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ವಿದುರ ಪರಮಾತ್ಮ, ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಅರಿಯನಂತ ನಿಜ ರೂಪನೇ ನಿನ್ನ. ವಿದುರ ಪರಮಾತ್ಮ, ಅರಿಯನಂತ ನಿಜ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸಿ. ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ಕೃಷ್ಣ. ವಿದುರ ಪರಮಾತ್ಮ, ನಿನ್ನ ಕುಂಡಾಟವೂ ಆಗಿರಲಿ, ನಾನು ಮಾರ್ಗಾಯಸದಿಂದ ಬಳಲಿ ಬಂದಿರುವೆನು. ನನಗೇನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಆಹಾ ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಅಣು ಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆ ದೇವ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ರಾಜ್ಯಸಭೆಗೆ ಹೋಗ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಗೆ ಅಡ್ಡಲಾಗಿ ಕರೆತಂದಿರುವುದು. ನೀನೇನು ಸಾಮಾನ್ಯದವನೇ ವಿದುರ? ವಿದುರ, ನಿನ್ನೀ ಗುಣಸಾಗರ ನುಡಿಯಮೃತಮಯ ಮಧುರ
ಭಕ್ತಿಯು ಮನದಿ ಅಪಾರ, ನಿನ್ನ ಕೀರ್ತಿ ಇದುವೆ ಆಧಾರ. ವಿದುರ ನಿನ್ನೀ ಗುಣಸಾಗರ, ನುಡಿಯಮೃತಮಯ ಮಧುರ. ಭಕ್ತಿಯು ಮನದಿ ಅಪಾರ, ನಿನ್ನ ಕೀರ್ತಿ ಇದುವೆ ಆಧಾರ. ವಿದುರ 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 ಪರಮಾತ್ಮ, ವಿದುರ ಪರಮಾತ್ಮ. ಕಾಮಕೋ ನಿನ್ನಯ ಮಾನವ ಅನ್ಯರು ಬಲ್ಲರೆ, ಮಾನವ ಗುಣ ಗಂಭೀರ. ವಿದುರ ಪರಮಾತ್ಮ, ನಿನ್ನಯ ಮಾನವ ಅನ್ಯರು ಬಲ್ಲರೆ, ಮಾನವ ಗುಣ ಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ, ವಿದುರ ವಿದುರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ, ಚೀರದಿಂದಲೇ ನೀ ಜೀವಿಸುತ್ತಿರುವೆ. ವಿದುರ ಪರಮಾತ್ಮ, ಚೀರದಿಂದಲೇ ನೀ ಜೀವಿಸುತ್ತಿರುವೆ. ನಿನಗೆನ ಇದುವರೆ ವಿದುರ, ಭಕ್ತಿ ಮನದಿಯ ಪಾರ. ವಿದುರ ಪರಮಾತ್ಮ, ಧರೆಯಲ್ಲಿ ನಿನಗೆನ ಇರುವರೆ ವಿದುರ, ಭಕ್ತಿ ಮನದಿಯ ಪಾರ. ಇದನರಿಯದೆ ನೀ ಪಾಮರನಂತೆ. ವಿದುರ ಪರಮಾತ್ಮ, ಇದನರಿಯದೆ ನೀ ಪಾಮರನಂತೆ. ವಿದುರ ನಿನ್ನೀ ಗುಣಸಾಗರ, ನುಡಿಯಮೃತಮಯ ಮಧುರ. ಭಕ್ತಿಯು ಮನದಿ ಅಪಾರ, ನಿನ್ನ ಕೀರ್ತಿ ಇದುವೆ ಆಧಾರ. ವಿದುರ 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 ವಿದುರ. ಪರಮಾತ್ಮ, ಸತತವು ನನ್ನನ್ನೇ ಧ್ಯಾನಿಸಿ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ದೂರ ಮಾಡಿ ಕೇವಲ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಮಹಿಮೆಯನ್ನು ನಾನರಿಯನೇ ವಿದುರ. ಅದು ಹಾಗಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು. ನನಗೆ ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ವಿದುರ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ? ಏನು ಹೇಳಿದೆ ವಿದುರ? ಕ್ಷೀರವೇ. ಕ್ಷೀರವು ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಕುಚೇಲನು ಬಹುಭಕ್ತಿಯಿಂದ ತಂದಿತ್ತ ಅವಲಕ್ಕಿಯ ಸಾರದ ರುಚಿಯು ಈಗಲೂ ಸವಿದಂತಿರುವುದು. ನಾನು ಹಿಂದೆ ರಾಮಾವತಾರದಿದ್ದಾಗ ಭಕ್ತಳಾದ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ಆರಿಸಿಟ್ಟಿದ್ದ ಹಣ್ಣಿನ ಸಾರದ ರುಚಿಯು ಈಗಲೂ ಸವಿದಂತಿರುವುದು. ನಿನ್ನಲ್ಲಿರೋ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದುದು. ಇಲ್ಲಿ ಆ ಕ್ಷೀರವನ್ನು ಕೊಡು ವಿದುರ. ಪರಮಾತ್ಮ, ಏನೆಂದು ಹೇಳಲಿ? ಏಕೆ ವಿದುರ, ಏನಾಯಿತು? ಏಕೆ ತವಕ ಬಿಡುತ್ತಿರುವೆಯಲ್ಲ? ಪರಮಾತ್ಮ, ಇದ್ದ ಕ್ಷೀರವನ್ನು ಈಗ ತಾನೇ ತಮಗರ್ಪಿಸಿ ನಾನೇ ಪಾನ ಮಾಡಿದೆನು. ವಿದುರ, ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿರಬೇಕು. ಇಲ್ಲಿ ಆ ಪಾತ್ರೆಯನ್ನು ಕೊಡು ವಿದುರ.
ಪರಮಾತ್ಮ, ಇದೋ ಸ್ವೀಕರಿಸಿ. ನೋಡಿದೀಯ ವಿದುರ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನೆಯ? ಪರಮಾತ್ಮ, ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಲ್ಲಿ ತಮ್ಮ ತುದಿ ನಾಲಿಗೆಯೂ ನೆನೆಯುವಂತಿಲ್ಲ ದೇವ. ಏಕೆ ನೆನೆಯುವಂತಿಲ್ಲ ನೋಡುತ್ತೀರೋ? ಕೃಷ್ಣಾರ್ಪ. ವಿದುರ, ನಿನ್ನ ಹೃದಯದಲ್ಲಿ ಕ್ಷೀರ ಸಾಗರವನ್ನೇ ಉದುಗಿಸಿಕೊಂಡು ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದೋ ಅಲ್ಲಿ ನೋಡು ವಿದುರ. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಬ್ರಹ್ಮಾಂಡೀಶಂ ಹೌದು, ಭುವಿಯೋಳ್ ಭಕ್ತ ಜನ ಪರಿಪಾಲಿತೌ ವಿದುರ. ಸಪ್ತಾದಿ ಮುನಿ ವಂದಿತೌ ದಾನವ ಕುಲ ವಿನಾಶಿತೌ ದಾನವ ಕುಲ ವಿನಾಶಿತೌ. ವಿದುರ, ವಿದುರ, ನೀವು ದ್ರೋಣ್ ಬಾ. ಪರಮಾತ್ಮ, ವಿದುರ, ಸಾಗರಾಶಯನ ಕ್ಷೀರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರಾಶಯನ ಸಾಗರ ಶಯನ. ಪರಮಾತ್ಮ, ಪರಮಾತ್ಮ, ವಿದುರ. ವಿದುರ, ಪರಮಾತ್ಮ, ಪರಮಾತ್ಮ, ವಾಮನ ರೂಪದ ಬಲಿಯರ ನಿನ್ನ ನಾಮಾಭಿಧೇಯವು ಬಲು ಅಮರ. ವಿದುರ, ವಾಮನ ರೂಪದ ಬಲಿಯರ ನಿನ್ನ ನಾಮಾಭಿಧೇಯವು ಬಲು ಅಮರ. ವಾಮನರೊಳಗೆ ಕರುಣೆಯ ತೋರಿ. ವಾಮನರೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ. ವಿದುರ, ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸು ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸಿ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ, ವಿದುರ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನರ ರಾಜ್ಯಸಭೆಗೆ ಹೋಗುತ್ತಿರುವೆನು ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ಈಗ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ತಂದೆ. ವಿದುರ, ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದ ಕೆಡಿಸುವರನು ಸದಬಡೆಯದನ. ಬಿಡಲಾರೆ ಕೇಳು ವಿದುರ. ವಿದುರ, ಪರಮಾತ್ಮ, ಹೌದು,
ಬಿಡಲಾರೆ ಕೇಳು ವಿದುರ ಧರ್ಮವ ಅದ ಕೆಡಿಸುವರನು ಸರವಡೆಯದೇನ ಬಿಡಲಾರೆ ಕೇಳು ವಿದುರ ವಿದುರ ದರೆಯ ಸುಧರೋ ಸಧರ್ಮದೋಳಿಗರೋ ಧೃತಯ ಸುಧರೋ ಸಧರ್ಮದೋಳಿಗರೋ ಅತಿವ್ಯತೆ ಇತ್ತರೋ ಗುರುನಂದನರೋ ವಿದುರ ಅತಿವ್ಯತೆ ಇತ್ತರೋ ಗುರುನಂದನರೋ ಸತ್ಯವಂತರಿಗೆ ತಿರವಲ್ಲಬೇಕೆ ಸತ್ಯವಂತರಿಗೆ ತಿರವಲ್ಲಬೇಕೆ ಕುಟಿಲ ಮಾತಿಗಳಿಗೆ ಶುಭವಾಗುವುದೇ ವಿದುರ ಕುಟಿಲ ಮಾತಿಗಳಿಗೆ ಶುಭಬಹುದೇ ದಲಾರ ಕೇಳು ವಿದುರ ಧರ್ಮವ ಅದ ಕೆಡಿಸುವರನು ಸರಬಡೆಯದೇನ ಬಿಡಲಾರೆ ಕೇಳು ವಿದುರ ವಿದುರ ನಾನೆಂದು ಬಾಲು ಗರ್ಭದಿ ಮೆರವ ಕುರುಕುಲವನು ದರೆ ಸಹಿಸುವುದೇ ವಿದುರ ನಾನೆಂದು ಬಲು ಗರ್ಭದಿ ಮೆರವ ಕುರುಕುಲವನು ದರೆ ಸಹಿಸುವುದೇ ಕೆಣಕ ಕೇಸರಿಯ ಬಳಕು ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ ವಿದುರ ಕದನ ಕೇಳಕಿ ಒಂದು ತಕಸುವುದೇ ಉಳಿವರೇ ಕೌರವರು ಉಳಿಯುವರೇ ಕೌರವರು ಮದಾಂತರ ಪದ ಕೈಯುದ್ದ ವಿದುಷ್ಟರಂಗ ತಿದವಂದಳುಗಳ ಬಿಡಲಾರೆ ಸೇಳು ವಿದುರ ಧರ್ಮವ ಅದ ಕೆಡಿಸುವರನು ಸರಬಡೆಯದೇನೋ ಬಿಡಲಾರೆ ಕೇಳು ವಿದುರ ವಿದುರ ಪರಮಾತ್ಮ ನಾನಿಂದು ನನ್ನ ಸೋದರತಿಯಾದ ಕುಂತಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ರಾಜಸಭೆಗೆ ಬರುವೆನು. ನೀನೂ ಸಹ ಅಲ್ಲಿಗೆ ಬಾ. ಅಲ್ಲೂ ಒಂದು ವಿಚಿತ್ರವಾದ ಪ್ರಸಂಗವನ್ನು ನಡೆಯುವುದನ್ನು ನೀನು ಸಹ ನೋಡುವಂತೆ ವಿದುರ. ಆಗಲಿ ಪರಮಾತ್ಮ. ವಿದುರ, ಮರೆಯಬೇಡ, ನಿನ್ನಲ್ಲಿರುವ ಸರ್ವೋತ್ತಮವಾದ ಬೆಲ್ಲನ್ನು ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ಜಗದಾ ಜೀವನದಾತನು ನೀ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಬಿಡಿಯುವ ಮೋಹಕ ರೂಪ ದೇವಾ ಜಗದಾ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಗನಿಲ್ಲ. ಹೌದಾ ವಿದುರ? ನಿಗಮ ಗೋಚರನೆ ನಿರ್ಮಲಾತ್ಮಗನಿಲ್ಲ. ಬಲ್ಲವರಿಲ್ಲ ಜಗದ ಜೀವರಲ್ಲಿ. ಬಲ್ಲವರಿಲ್ಲ ಜಗದ ಜೀವರಲ್ಲಿ. ಪವನಗೆ ಕಿಲುಕಿದ ಭ್ರಾಂತಿಯ ಮನುಜರ. ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರ. ಭವರೋಗವಯ್ಯ ನೀ ಪರಿಪಾಲಿಕೆ ಪರಮಾತ್ಮ. ವಿದುರ, ಭವರೋಗವಯ್ಯ ನೀ ಪರಿಪಾಲಿಕೆ
ಜಗದ ಜೀವನದಾತನು ನೀ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹ ರೂಪ ದೇವಾ ಜಗದ ಜೀವನದಾತನು ನೀ ಜಗದ ಜೀವಾತ್ಮನೋ ನೀ